ಪ್ರಿಯ ವೀಕ್ಷಕರೇ, ನಮ್ಮ ಜೀವನ ಅನ್ನೋದು ಆ ಭಗವಂತ ರಚಿಸಿದ ಗೀತೆಯ ನಲಿವಿನ ಶ್ರುತಿಯಲ್ಲಿ ನೋವಿನ ಪಲ್ಲವಿ, ಆನಂದದ ಪಲ್ಲವಿಗೆ ನೋವಿನ ಶ್ರುತಿ. ಒಮ್ಮೆ ಬಯಸದೆ ಬರುವ ದುಃಖದ ರಾಗ, ಬಯಸಿದರೂ ಮೂಡದ ನೆಮ್ಮದಿಯ ತಾಳ, ಬದುಕು ಅನ್ನೋದು ಆ ದೇವರ ಹಾಡ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಎಂಬ ಗ್ರಾಮ ಪಂಚಾಯಿತಿಯ ಕಾಡಿಗೆರೆ ಎಂಬ ಚಿಕ್ಕ ಗ್ರಾಮದ ವಾಸಿ ಈ ಸುಧಾಕರ್. ಗಾರೆ ಕೆಲಸ ಮಾಡಿಕೊಂಡು ಕಷ್ಟನೋ ಸುಖನೋ ಅಂತ ಬದುಕು ನಡೆಸ್ತಾ ಇದ್ದ ಸುಧಾಕರ್. ಆದರೆ ಈ ಸುಧಾಕರ್ ಮೇಲೆ ಆ ವಿಧಿಗೆ ಅದೆಂತಹ ಕೋಪವೋ ಕಾಣೆ. ಅಪಘಾತವಾಗಿ ತನ್ನೆರಡೂ ಕಾಲುಗಳನ್ನು ಕಳೆದುಕೊಂಡ ಈ ಸುಧಾಕರ್, ಶ್ರಮಜೀವಿ ಸುಧಾಕರ್ನ ಬದುಕು ಈಗ ಅತಂತ್ರವಾಗಿದೆ. ಇಡೀ ಕುಟುಂಬಕ್ಕೆ ತಾನೇ ಆದಾಯದ ಮೂಲವಾಗಿದ್ದ ವ್ಯಕ್ತಿ ಸುಧಾಕರ್ ಕಾಲುಗಳು ಈಗಿಲ್ಲ. ಸಹೃದಯರೇ, ಸುಧಾಕರ್ ಕಷ್ಟ ಕೇಳಿ ಅವರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಬನ್ನಿ, ಸುಧಾಕರ್ನ ನೋವಿನ ಕಥೆಯನ್ನ ಕೇಳೋಣ. ಹಲೋ. ಹಾ ಸರ್, ನಮಸ್ತೆ. ನಮಸ್ತೆ ಹೇಳಿ ಸುಧಾಕರ್ ಅವರೇ. ನಿಮ್ಮ ಕುಟುಂಬಕ್ಕೆ ಹಿನ್ನೆಲೆ ಏನು? ಹಲೋ ಹಲೋ. ನಮ್ದು ಶಿವಮೊಗ್ಗ ಡಿಸ್ಟಿಕ್, ಹೊಸನಗರ ತಾಲೂಕು, ನಗರ ಹೋಬಳಿ, ಸರಿ, ಕಾಡಿಗೆರೆ ಗ್ರಾಮ ಸರ್. ಸರಿ ಸರಿ. ನಿಮ್ಮ ಕೆಲಸ ವೃತ್ತಿ, ನಿಮ್ಮ ಕುಟುಂಬ? ನಾನು ಗಾರೆ ಕೆಲಸ ಮಾಡ್ತಿದ್ದೆ ಸರ್. ಹೇಳಿ, ಹೇಳ್ಕೊಂಡು ಹೋಗಿ. ಹೆಂಗೆ? ನಾನು ಗಾರೆ ಕೆಲಸ ಮಾಡ್ಕೊಂಡಿದ್ದೆ. ನನ್ನ ಮನೆಯಲ್ಲಿ 13 ವರ್ಷದ ಮಗಳು, 11 ವರ್ಷದ ಮಗ, 74 ವರ್ಷದ ತಾಯಿ, ಅವರು ಕೂಡ ಅಂಗವಿಕಲರಾಗಿದ್ದಾರೆ. ಅವರಿಗೆ ಸ್ಟೋಕ್ ಆಗಿದೆ ಸರ್. ಹಾಗೆ ನಾನು 2016 ಜನವರಿ 14 ತಾರೀಕು ಕೆಲಸ ಬಿಟ್ಟು ಮನೆ ಬರುವಾಗ ಮರಳು ತುಂಬಿದ ಲಾರಿ ಬಂದು ಬೈಕಿಗೆ ಹೊಡೆದಿದೆ ಸರ್. ಎಲ್ಲಿ? ನಗರದಲ್ಲಿ ಸರ್. ಸ್ಥಳ ಹೇಳಿ ಯಾವ್ದು? ನಗರದಲ್ಲಿ ಕೆಲಸ ಬಿಟ್ಟು ಮನೆಗೆ ಬರುವಾಗ ಮರಳು ತುಂಬಿದ ಲಾರಿ ಬಂದು ಹೊಡೆದಿದೆ ಸರ್. ರಸ್ತೆ ಅಪಘಾತ, ನನಗೆ ಎರಡು ಕಾಲು ಕಟ್ ಮಾಡಿ ತೆಗೆದ್ರು ಸರ್ ಆಸ್ಪತ್ರೆಯಲ್ಲಿ. ಅದು ಯಾಕೆ ಕಟ್ ಮಾಡೋ ಇದು ಪ್ರಮೇಯ ಅಂತ? ಅಷ್ಟೊಂದು ಇದಾಗಿತ್ತ ಮೂಳೆ ಎಲ್ಲ ಇದಾಗಿತ್ತ? ಹೌದೌದು ಸರ್, ಏನೂ ಇರಲಿಲ್ಲ ಸರ್. ಮಣಿಪಾಲ್ ಆಸ್ಪತ್ರೆ ಹೋಗಿ ಅಲ್ಲಿ ಆಗೋದಿಲ್ಲ ಅಂತ ಹೇಳಿದ್ಮೇಲೆ ಈ ಮಂಗಳೂರು ಎ ಜಿ ಆಸ್ಪತ್ರೆಯಲ್ಲಿ ಕಟ್ ಮಾಡಿ ತೆಗೆದ್ರು ಸರ್. ಈಗ ನಿಮ್ಮ ಕುಟುಂಬಕ್ಕೆ ನೀವೊಬ್ರೆ ಅಲ್ವಾ ದುಡಿಮೆ ಇದ್ದಿದ್ದು? ಹೌದು ಸರ್, ನಾ ಒಬ್ಬನೇ ಸರ್. ಮತ್ತೆ ಈಗ ಹೆಂಗೆ ಕುಟುಂಬ ಹೇಗೆ ನಿರ್ವಹಿಸ್ತಾ ಇದ್ದೀರಾ? ಈಗ ಅವರಿವರು ಸಣ್ಣ ಪುಟ್ಟ ಸಹಕಾರ ಮಾಡ್ತಿದ್ರು ಇಲ್ಲಿವರಿಗೆ. ಸಹಕಾರದಲ್ಲಿ ಏನೋ ದಿನ ದುಡ್ತಾ ಇದ್ದೀವಿ, 5 ವರ್ಷ ಆಯ್ತು. ಈಗ ಮುಂದೆ ದಿಕ್ಕು ತೋಚದ ಪರಿಸ್ಥಿತಿ ಆಗಿದೆ ಸರ್ ನಮಗೆ. ಮುಂದೆ ದಿಕ್ಕು ತೋಚದ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವಾಗ. ನಿಮಗೆ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯ ಅದೆಲ್ಲ ನೀವು ಅರ್ಜಿ ಹಾಕಿ ಅದನ್ನ ಪ್ರೊಸೆಸ್ ಮಾಡಿದ್ರಾ? ಇಲ್ಲ ಸರ್, ನಮ್ಮ ಸರ್ಕಾರದಿಂದ ಒಂದು 1400 ರೂಪಾಯಿ ಅಂಗವಿಕಲರ ವೇತನ ಬರ್ತಾ ಇದೆ ಸರ್. ಅಲ್ಲ, ಈಗ ಹಿಂಗಾದ್ಮೇಲೆ ಕೆಲಸ ಆಗ್ಲಿ ಮತ್ತೊಂದಾಗ್ಲಿ ಯಾವ ಸಹಾಯ ಹಸ್ತ ಕೇಳಿದ್ರ ನೀವು? ಯಾವುದು ಸಹಾಯ ಹಸ್ತ ಕೇಳಿದ್ದೆ? ಈಗ ಸರ್ಕಾರದಿಂದ ಯಾವುದು ಕೇಳಿಲ್ಲ. ಈಗ ನಮ್ಮ ಊರ್ ಮನೆಯವ್ರ ಹತ್ರ ಎಲ್ಲ ಕೇಳಿದ್ದೆ. ಮತ್ತೆ ನಮ್ಮ ನಗರ ನಾಗರಶೆಟ್ರು ಅಂತ ಇದ್ರು, ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದಾರೆ ನನಗೆ. ಮತ್ತೆ ನಮ್ಮೂರ ರಾಜಶೇಖರ್ ಅಂತ ಇದ್ರು, ನಮ್ಮವರು, ಅವ್ರು ಹೈದರಾಬಾದಲ್ಲಿ ಇರೋದು, ಅವರು ಸಹ ಹೆಲ್ಪ್ ಮಾಡಿದ್ರು. ಅವ್ರ ನಾಗರಶೆಟ್ರ ಅನ್ನೋರು ಬೆಂಗಳೂರಲ್ಲಿ ಇರೋದು, ಇವರು ಹೈದರಾಬಾದಲ್ಲಿ ಇರೋದು. ನಿಮ್ಮ ಇವರು ಶಾಸಕರು? ಯಾರು ಶಾಸಕರು? ಶಾಸಕರು ಕಿಮ್ಮನೆ ರತ್ನಾಕರ್ ಇದ್ರು ಅವಾಗ. ಅವ್ರು ನಾನು ಬಿದ್ದ ವರ್ಷದಲ್ಲಿ ಒಂದು 25,000 ಹಣ ಕೊಟ್ಟು ಹೋಗಿದ್ದಾರೆ ಸರ್. ಬಿದ್ದ ವರ್ಷದಲ್ಲೇ
ಈಗ ಶಾಸಕರನ್ನು ಶಾಸಕರು ಕಿಮ್ಮನ ರತ್ನಕರ ಸರ್ ಅಲ್ಲ ಕಿಮ್ಮನ ಅಲ್ಲಿ ಇವರು ಆರ್ಗ ಜ್ಞಾನ ಇದ್ರು ಸರ್ ಇವಾಗ ಅವರ ಹತ್ರ ನೀವು ಸರ್ಕಾರದ ಮೂಲಕ ಏನಾದರೂ ಸಹಾಯಸ್ತ ಹಾ ಕೇಳಿದ್ದೆ ಹೋಗಿ ಕೇಳಿದ್ದೆ ಅದೇ ಬೈಕ್ ಇರೋದು ಕೇಳಿದ್ದೆ ಇಲ್ಲ ಸರ್ಕಾರದಿಂದ ಬರುತ್ತೆ ಅರ್ಜಿ ಕೊಡು ಅಂತ ಅವರ ಲೆಟರ್ ಕೊಟ್ಟಿದ್ದೆ ಅರ್ಜಿ ಕೊಟ್ಟಿದ್ದೆ ಬೈಕ್ ಹಾಗೆ ವಾಪಸ್ ಹೋಯ್ತು ಸರ್ ಬಂದು ಯಾಕೆ ಅದೇನು ಗೊತ್ತಿಲ್ಲ ಒಂದು ತಿಂಗಳ ಹಿಂದೆ ಹೇಳಿದ್ರು ಒಂದು ಆರು ತಿಂಗಳ ಆಯ್ತು ಈಗ ಒಂದು ತಿಂಗಳ ಹಿಂದೆ ಹೇಳಿದ್ರು ಮೊದಲು ಸರ್ಕಾರ ನಿಮಗೆ ಒಟ್ಟು ನಾಲ್ಕು ಬೈಕ್ ಹೊಸನಾರ ತಾಲೂಕಿಗೆ ಬಂದಿದೆ ಅಂತ ಹೇಳಿದ್ರು ಆ ನಂತರದಲ್ಲಿ ಕೇಳಬೇಕಾದ್ರೆ ಇಲ್ಲ ಬೈಕ್ ಎಲ್ಲ ಶಿಕಾರಿಪುರ ಹೋಗಿದೆ ಒಂದು ಬೈಕ್ ಮಾತ್ರ ಇಲ್ಲಿ ಕೊಟ್ಟೋಗಿದ್ರು ಅಂತ ಹೇಳಿದ್ರ ಅದಕ್ಕೆ ಮತ್ತೆ ತುಂಬಾ ಬೇಸರ ಆಯ್ತು ಏನಾದರೂ ಅಮ್ಮನಿಗೂ ಮೆಡಿಸಿನ್ ಬೇಕು ನನಗೂ ಮೆಡಿಸಿನ್ ಬೇಕು ವಾರದಲ್ಲಿ ಎರಡು ದಿನ ರಿಕ್ಷಾ ಬಾಡಿಗೆ ಕೊಡ್ಬೇಕಾಗಿತ್ತು ಆಟೋ ಬಾಡಿಗೆ ಕೊಡ್ಬೇಕಾಗಿತ್ತು ಅದಕ್ಕಾಗಿ ಏನಾದರೂ ಜಾಗೃತಿ ಒಂದು ಭಾರಿ ಬೇಸರ ಆಯ್ತಾ ಅದಕ್ಕೋಸ್ಕರ ನಮ್ಮ ಸಹಾಯಕರೊಬ್ರು ಹೊಸನಗರದಲ್ಲಿ ಫಿರೋಜ್ ಅಂತ ಇದೆ ಮಹಮ್ಮದ್ ಫಿರೋಜ್ ಅಂತ ಇದ್ದಾರೆ ಅವ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ ನನಗೆ ಅವ್ರ ಹತ್ರ ಹಿಂಗಾಯ್ತು ಸರ್ ಯಾವ್ದಾದ್ರು ಟ್ರಸ್ಟ್ ಇಂದ ಯಾವ್ದಾದ್ರು ಒಂದು ವೆಹಿಕಲ್ಸ್ ಏನಾದ್ರು ಮಾಡಿ ಕೊಡಿ ಸರ್ ಅಂತ ಅವ್ರ ಹತ್ರ ಕೇಳ್ಕೊಂಡೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿದೆ ಅವರಿಗೆ ಮತ್ತೆ ಶಾಸಕರ ಹತ್ರ ಹೇಳಿದೆ ತಂಗೆ ಚಿಕ್ಕದ ಮನೆ ತಂದು ಅಂಗಡಿ ಗಿಡಿ ಮಾಡ್ಕೊಂತೀನಾರ ಚಿಕ್ಕದ ನಿಮ್ ಸಹಾಯಧನ ಕೊಡಿ ಅಂತ ಕೇಳಿದೆ ಅವ್ರು ಅವಾಗ ಹೇಳಿದ್ರು ಇಲ್ಲ ಬ್ಯಾಂಕ್ ಅಲ್ಲಿ ಲೋನ್ ಕೊಡಿಸ್ಬಹುದು ನಾ ಬ್ಯಾಂಕ್ ಅಲ್ಲಿ ಹೇಳ್ತೀನಿ ಲೋನ್ ಕೊಡ್ತೀನಿ ಅಂತ ಹೇಳಿದ್ರು ಮತ್ತೆ ನಮ್ಮ ಹತ್ರ ಲೋನ್ ಎಲ್ಲ ಕಟ್ಕೊಂಡು ಪರಿಸ್ಥಿತಿ ಕಷ್ಟ ಆಗುತ್ತೆ ಅಂತೇಳಿ ಹಾಗೆ ಸುಮ್ಮನಾದೆ ಸರ್ ನಾನು ಸರಿ ನೀವು ನಮ್ಮ ರಾನ್ಯೂಸ್ ವಾಹಿನಿಯಿಂದ ಸರ್ಕಾರಕ್ಕೆ ಏನ್ ಕೇಳಕ್ಕೆ ಇಚ್ಛೆ ಪಡ್ತೀರಾ ನಿಮ್ಮ ನೆರವಿಗೆ ರಾನ್ಯೂಸ್ ವಾಹಿನಿಯಿಂದ ಈಗ ಸರ್ಕಾರದಿಂದ ಅವರ ಜ್ಞಾನೇಂದ್ರ ಸರ್ ಆರೋಗ್ಯ ಜ್ಞಾನೇಂದ್ರ ಸರ್ ಪಿ ಎ ಹೇಳಿದ್ದಾರೆ ನಂದು ಎರಡು ಮೂರು ತಿಂಗಳಲ್ಲೇ ಬೈಕ್ ಸ್ಯಾಂಕ್ಷನ್ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದೊಂದು ಕೊಡ್ಬೋದು ನನಗೆ ಮತ್ತೆ ಮನೆ ಹತ್ರ ಸೌಕರ್ಯ ಯಾವ್ದಾರು ಇಲ್ಲ ಲ್ಯಾಟ್ರಿನ್ ಬಚ್ಚಲು ಯಾವುದು ಇಲ್ಲ ಸರಿಯಾಗಿಲ್ಲ ಮನೆ ಹತ್ರ ನಾನು ಮನೆ ಒಂದು ಆಶೀರ್ವಾದನೆ ಮನೆ ಕೊಡಿ ಮತ್ತೆ ಚಿಕ್ಕದೊಂದು ಅಂಗಡಿ ಮಾಡ್ಕೊಳ್ಳಿಕ್ಕೆ ಏನಾದ್ರು ಒಂದು ಸಹಾಯ ಮಾಡಿ ಕೊಡಿ ಅಂತ ಕೇಳಿದ್ದೆ ಸರ್ ನಾನು ಇದಿಷ್ಟಾದ್ರೆ ಸಾಕು ನಿಮ್ಗೆ ಇರೋದ್ರಲ್ಲಿ ಜೀವನ ನಿರ್ವಹಣೆಗೆ ಇದಾಗುತ್ತೆ ಹಾ ಅಷ್ಟಾದ್ರೆ ಏನೇನು ಕಷ್ಟ ನಾವು ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತಲ್ಲ ಸರ್ ಏನಾದ್ರು ಒಂದು ಬೇರೆ ರಂಗಲ್ಲಿ ಇರೋಕ್ಕಿಂತ ಬೇಡ್ತಾ ಇರೋಕ್ಕಿಂತ ಏನಾದ್ರು ಒಂದು ಜೀವನ ಮಾಡೋದು ಅಂತ ಆಸೆ ಇತ್ತು ಸರ್ ನನಗೆ ಮತ್ತೆ ನಾನಿರೋ ಕ್ರಿಟಿಕಲ್ ಅಲ್ಲಿ ಬೇರೆ ಏನು ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಸರ್ ಒಂದು ಅಂಗಡಿ ಅಂಗಡಿ ಹಾಕೊಂಡು ಕೂತ್ಕೋಬಹುದು ಅದೇ ಒಟ್ಟು ಒಂದು ಸ್ಥಳದಲ್ಲಿ ಇದ್ದು ಕೂತ್ ಮಾಡೋ ಕೆಲಸ ಆಗ್ಬೇಕು ನಿಮ್ಗೆ ಹೌದು ಸರ್ ಸರಿ ಸುಧಾಕರ್ ಅವರೇ ನಮ್ಮ ವೀಕ್ಷಕರನ್ನ ಏನ್ ಕೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ವೀಕ್ಷಕರ ಹತ್ರ ಏನಾದ್ರು ಸಹಾಯ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್ ನಾನು ಮತ್ತೆ ಅದು ವಾಟ್ಸಪ್ ಅಲ್ಲಿ ಇರೋದು ಅದು ಅಕೌಂಟ್ ನಂಬರ್ ಎಲ್ಲ ಅದು ಅದಕ್ಕೆ ಇದು ಮಾಡಿದ್ರೆ ಸಾಕು ನಿಮ್ಗೆ ವೀಕ್ಷಕರು ನೇರವಾಗಿ ನಿಮ್ಗೆ ಸಾಕು ಸರ್ ಸರಿ ಈ ಕಾರ್ಯಕ್ರಮ ನಮ್ಮಲ್ಲಿ ಬಿತ್ತರಿಸ್ತೀವಿ ಭಗವಂತ ಒಳ್ಳೇದು ಮಾಡ್ಲಿ ಆಯ್ತು ತುಂಬಾ ಧನ್ಯವಾದ ಸರ್ ನಿಮ್ಮಿಂದ ಓಕೆ ನಿಮಗೆ ತುಂಬಾ ಧನ್ಯವಾದ ಹೇಳ್ತೀನಿ ಸರ್ ನಾನು ಇರ್ಲಿ ನಮ್ಮ ಕರ್ತವ್ಯ ಆಯ್ತು ಸರಿ ಓಕೆ ಸರ್ ನನ್ನ ತಂದೆಯ ರಸ್ತೆ ಎರಡು ಕಾಲುಗಳನ್ನು ರಸ್ತೆ ಅಪಘಾತವಾಗಿ ಎರಡು ಕಾಲುಗಳನ್ನು ಕಳೆದುಕೊಂಡು 5 ವರ್ಷವಾಯಿತು ನನಗೆ ಜೀವನ ಸಾಗಿಸಲು ತುಂಬ ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬ ಕಷ್ಟವಾಗಿದೆ ಹಾಗೆ ನಾನು 3 ವರ್ಷದಿಂದ ಸತತವಾಗಿ ತ್ರಿಚಕ್ರ ವಾಹನವನ್ನು ಪಡೆಯಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸುತ್ತಿದ್ದೇನೆ ಹಾಗೆ ಅರ್ಜಿ ಸಲ್ಲಿಸಿದಾಗ ಈ ವರ್ಷ ನಿನಗೆ ಮಂಜೂರಾಗಿ ಗಾಡಿ ಬಂದಿದೆ ಎಂದು ಹೇಳಿದ್ದಾರೆ ಆವಾಗ 1 ತಿಂಗಳ ನಂತರ ಕೇಳಿದಾಗ ಗಾಡಿ ಎಲ್ಲ ಗಾಡಿಯನ್ನು ಶಿಕಾರಿಪುರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ನಿಮಗೆ ಕೊಡಲು ಆಗುವುದಿಲ್ಲವೆಂದು ನಮಗೆ ಹೇಳಿದ್ದಾರೆ ಆಗ ತುಂಬ ಮನಸ್ಸಿಗೆ ಬೇಸರವಾಗಿದೆ ಸ್ವಾಮಿ ನನಗೆ ಜೀವನ ಸಾಗಿಸಲು ತುಂಬ ಕಷ್ಟವಾಗಿದೆ ಮಕ್ಕಳು 2 ಚಿಕ್ಕವರಾಗಿದ್ದಾರೆ ಅಮ್ಮನಿಗೆ 75 ವರ್ಷವಾಗಿದೆ ಅಮ್ಮನೂ ಪೇಷಂಟ್ ಸ್ಟ್ರೋಕ್ ಆಗಿದೆ ಅಮ್ಮನಿಗೂ ಕೂಡ ನನ್ನ ಜೀವನ ನಿರ್ವಹಣೆ ತುಂಬ ಕಷ್ಟವಾಗಿದೆ ಸ್ವಾಮಿ ನನಗೆ ತ್ರಿಚಕ್ರ ವಾಹನ ಸಿಕ್ಕಿದರೆ ಏನಾದರೂ ಸಣ್ಣ ಪುಟ್ಟ ವ್ಯಾಪಾರ ಮಾಡಬೇಕೆಂಬ ಆಸೆಯಿಂದ 3 ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟೆ ಆದರೂ ನನಗೆ ಆಸೆ ಕೈಗೂಡಲಿಲ್ಲ ಆದ ಕಾರಣದಿಂದ ನನಗೆ ದಾನಿಗಳು ಯಾರಾದರೂ ಸಹಾಯ ಮಾಡಿ ನನ್ನ ಜೀವನಕ್ಕೆ ಏನಾದರೂ ದಾರಿ ಮಾಡಿಕೊಡಬೇಕೆಂದು ನಿಮ್ಮಲ್ಲಿ ಕಳಕಳಿಕೆಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ
ನಿಮ್ಮ ಚಾನೆಲ್ ನಿಮ್ಮ ಅಂತರಂಗವನ್ನು ತಣಿಸುವ ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನೆಲ್ನಲ್ಲಿ ನೀಡುತ್ತೇವೆ ನಿಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ